18 ಶಾಸಕರನ್ನ ಅನರ್ಹಗೊಳಿಸಿರುವ ಸ್ಪೀಕರ್ ನಿರ್ಣಯ ಸರಿ ಇಲ್ಲ ಅಂತ ಎಐಎಡಿಎಂಕೆಯ ಬಂಡಾಯ ಶಾಸಕರ ಪರವಾಗಿ ವಕೀಲರು ಮದ್ರಾಸ್ ಹೈಕೋರ್ಟ್ನಲ್ಲಿ ವಾದವನ್ನ ಮಂಡಿಸಿದ್ದಾರೆ. ಬಂಡಾಯ ಶಾಸಕರು ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿಲ್ಲ, ಕೇವಲ ಪಕ್ಷದೊಳಗಿನ ನಾಯಕತ್ವದ ವಿರುದ್ಧ ಮಾತ್ರ ದನಿಯನ್ನ ಎತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಸಕರನ್ನ ಅನರ್ಹ ಮಾಡಿರುವಂತಹ ಸ್ಪೀಕರ್ ತೀರ್ಮಾನ ಸರಿಯಿಲ್ಲ ಅಂತ ರೆಬೆಲ್ ಶಾಸಕರ ಪರವಾಗಿ ವಕೀಲ ದುಷ್ಯಂತ್ ದಾವೆ ವಾದವನ್ನ ಮಂಡಿಸಿದ್ದಾರೆ. ಯಡಿಯೂರಪ್ಪ ಸರ್ಕಾರದಲ್ಲಿ ನಡೆದಿದ್ದ ಇಂತಹದೇ ಘಟನೆಗಳು ಸೇರಿದಂತೆ ಈ ಹಿಂದಿನ ಪ್ರಕರಣಗಳನ್ನ ಉಲ್ಲೇಖಿಸಿದ ದುಷ್ಯಂತ್ ದಾವೆ ಸ್ಪೀಕರ್ ನಿರ್ಧಾರವನ್ನ ಅನರ್ಹಗೊಳಿಸುವಂತೆ ಒತ್ತಾಯ ಮಾಡಿದ್ದಾರೆ. ಅಲ್ಲದೆ ಪಕ್ಷದ ಶಾಸಕರು ಪಕ್ಷದ ನಿಯಮವನ್ನ ಉಲ್ಲಂಘಿಸಿಲ್ಲ, ಆದರೆ ಮುಖ್ಯಮಂತ್ರಿ ಪಳನಿಸ್ವಾಮಿ ಭ್ರಷ್ಟರಾಗಿದ್ದು ಅವರ ವಿರುದ್ಧ ಮಾತ್ರ ದನಿ ಎತ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಪಕ್ಷಾಂತರ ವಿರೋಧಿ ನಿಯಮದ ಅಡಿಯಲ್ಲಿ 18 ಮಂದಿ ಶಾಸಕರನ್ನ ವಿಧಾನಸಭಾಧ್ಯಕ್ಷ ಸ್ಪೀಕರ್ ಪಿ ಧನಪಾಲ ಅನರ್ಹ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ತಮ್ಮ ಅರ್ಜಿಯನ್ನ ತುರ್ತಾಗಿ ವಿಚಾರಣೆ ನಡೆಸುವಂತೆ ನಿನ್ನೆ ರೆಬೆಲ್ ಶಾಸಕರು ಮದ್ರಾಸ್ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಮನವಿ ಹಿನ್ನೆಲೆಯಲ್ಲಿ ಅರ್ಜಿ ವಿಚಾರಣೆ ನಡೆಸುವುದಾಗಿ ನ್ಯಾಯಮೂರ್ತಿ ಎಂ ದೊರೆಸ್ವಾಮಿ ತಿಳಿಸಿದ್ರು. ಇದೀಗ ಕೋರ್ಟ್ ಅರ್ಜಿಯ ವಿಚಾರಣೆ ಆರಂಭಿಸಿದ್ದು ಬಂಡಾಯ ಶಾಸಕರ ಭವಿಷ್ಯ ನಿರ್ಧಾರವಾಗಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಕಂಠೀರವ. ಚೆನ್ನೈನಿಂದ ಮತ್ತಷ್ಟು ಮಾಹಿತಿಯೊಂದಿಗೆ ಜಾಯಿನ್ ಆಗ್ತಿದ್ದಾರೆ. ರಮೇಶ್, ಈಗ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಅಂದ್ರೆ ಮೊದಲೇ ಊಹೆ ಮಾಡಿದ ರೀತಿಯಲ್ಲಿ ಟಿಟಿವಿ ದಿನಕರನ್ ಬಣ ನಾವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ಪಕ್ಷದೊಳಗಿನ ನಾಯಕತ್ವವನ್ನು ಬದಲಾಯಿಸಿ ಅಂತ ಆಗ್ರಹ ಮಾಡಿದ್ದು ಅಷ್ಟೇ, ಇದು ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಬರೋದಿಲ್ಲ ಅನ್ನುವಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಬೆಳವಣಿಗೆಗೆ ಸಂಬಂಧಪಟ್ಟಂತೆ? ಅಮರ್ ಪ್ರಸಾದ್, ನಿಮಗೆ ಗೊತ್ತಿರಬಹುದು, ಏನು 18 ಶಾಸಕರ ಅನರ್ಹತೆ ಕೇಸ್ ಇವತ್ತು ವಿಚಾರಣೆಗೆ ಬಂದಿರ್ತಕ್ಕಂಥದ್ದು. ನಿನ್ನೆ ಅರ್ಜಿಯ ರೂಪದಲ್ಲಿ ಅವ್ರು ಕೊಟ್ಟಿದ್ರು, ಇವತ್ತು ವಿಚಾರಣೆಗೆ ಬರ್ತಾ ಇದೆ. ಇದ್ರ ಜೊತೆಗೇನೆ ಡಿಎಂಕೆಯ ಒಂದು ಕೇಸ್, ಏನೋ ಒಂದು ರಾಜ್ಯಪಾಲರು ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದು, ಈ ಬಹುಮತ ಸಾಬೀತಿಗೆ ಸರ್ಕಾರಕ್ಕೆ ಸೂಚನೆ ಕೊಟ್ಟಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಡಿಎಂಕೆ ಅವರು ಒಂದು ಕೇಸ್ ಫೈಲ್ ಮಾಡಿದ್ರು. ಎರಡು ಕೇಸ್ಗಳನ್ನ ಒಟ್ಟಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ ನ್ಯಾಯಮೂರ್ತಿ ದೊರೆಸ್ವಾಮಿ ಅವರು. ಅದರಲ್ಲಿ ಇವತ್ತು ಮೊದಲನೇದಾಗಿ 18 ಶಾಸಕರ ಪರವಾಗಿ ವಾದ ಮಂಡನೆ ಆರಂಭ ಆಗಿರ್ತಕ್ಕಂಥದ್ದು. ಈಗಾಗಲೇ 18 ಶಾಸಕರ ಪರವಾಗಿ 3 ವಕೀಲರು ಹಾಜರಾಗಿರ್ತಕ್ಕಂಥದ್ದು. ಕೇಂದ್ರದ ಮಾಜಿ ಸಚಿವ ಸಲ್ಮಾನ್ ಖುರ್ಷಿದ್, ಅದೇ ರೀತಿ ದುಷ್ಯಂತ್ ದವೆ, ಅದೇ ರೀತಿ ಬಿ.ಎಸ್. ರಾಮನ್. ಈಗಾಗಲೇ ದುಷ್ಯಂತ್ ದವೆ ತಮ್ಮ ವಾದವನ್ನ ಮಂಡಿಸಿ ಮುಗಿಸಿದ್ದಾರೆ. ದುಷ್ಯಂತ್ ದವೆ ಪ್ರಮುಖವಾಗಿ ಪ್ರಸ್ತಾಪಿಸಿರ್ತಕ್ಕಂಥದ್ದು, ಸ್ಪೀಕರ್ ಅವರು ಕೂಡ ಕಾನೂನಿಗೆ ಬದ್ಧವಾಗಿರ್ಬೇಕು, ಕಾನೂನಿನ ಅಡಿಯಲ್ಲೇ ಬರ್ತಾರೆ, ಅವರು ಕಾನೂನಿಗೆ ಅಬೈಡ್ ಆಗಿರ್ಬೇಕು, ಅವರು ಕಾನೂನಿನಿಂದ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಅವರೇನು ಅಲ್ಲ ಅನ್ನೋಂತ ವಾದವನ್ನು ಅವರು ಮೊದಲನೇದಾಗಿ ಆರಂಭಿಸಿರ್ತಕ್ಕಂಥದ್ದು. ಸ್ಪೀಕರ್ ಅವರ ನಿರ್ಣಯವನ್ನ ಕೋರ್ಟ್ ಪ್ರಶ್ನಿಸಬಹುದು, ಅದಕ್ಕೆ ಪೂರಕವಾದಂತಹ ಕೆಲವು ಉದಾಹರಣೆಗಳನ್ನ ಕೊಟ್ಟಿರತಕ್ಕಂಥದ್ದು. ಏನು ಯಡಿಯೂರಪ್ಪ ಸರ್ಕಾರದ ಸಂದರ್ಭದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಸೇರಿದಂತ 21 ಶಾಸಕರು ಕರ್ನಾಟಕದಲ್ಲಿ ಒಂದು ಬಂಡಾಯ ಎದ್ದು ಅದು ಸುಪ್ರೀಂ ಕೋರ್ಟ್ ವರೆಗೂ ಹೋಗಿತ್ತು. ಸುಪ್ರೀಂ ಕೋರ್ಟ್ ನ ತೀರ್ಪನ್ನು ಕೂಡ ಈ ಸಂದರ್ಭದಲ್ಲಿ ದುಷ್ಯಂತ್ ದವೆ ಅವರು ನ್ಯಾಯಾಲಯದ ಮುಂದೆ ಒಂದು ಪ್ರಸ್ತಾಪಿಸಿದ್ದಾರೆ. ಅದೇ ರೀತಿ ಈ 18 ಶಾಸಕರುಗಳು ಯಾವುದೇ ಬೇರೆ ಪಕ್ಷವನ್ನು ಸೇರಿಸಿಲ್ಲ, ಬೇರೆ ಪಕ್ಷವನ್ನ ಸೇರ್ಕೊಂಡಿಲ್ಲ, ಪಕ್ಷಾಂತರ ಚಟುವಟಿಕೆಗಳಲ್ಲಿ ಯಾವುದನ್ನು ತೊಡಗಿಲ್ಲ. ಅವರು ತಮ್ಮ ಪಕ್ಷದ ಮುಖ್ಯಮಂತ್ರಿಯನ್ನ ಬದಲಾವಣೆಗೆ ಕೋರಿರೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋಂತ ವಾದವನ್ನ ದುಷ್ಯಂತ್ ದವೆ ಮಂಡಿಸಿದ್ದಾರೆ. ಅದೆಲ್ಲದರ ಜೊತೆಗೆ ಇನ್ನೊಂದು ಪ್ರಮುಖವಾದ ವಿಷಯವನ್ನ ದುಷ್ಯಂತ್ ದವೆ ಪ್ರಸ್ತಾಪಿಸಿರ್ತಕ್ಕಂಥದ್ದು, ಏನು ಪನ್ನೀರ್ ಸೆಲ್ವಂ ಇದ್ದಾರೆ, ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಸರ್ಕಾರದಲ್ಲಿ ಸೇರ್ಕೊಂಡಿದ್ದಾರೆ, ಅವರು ಇದೇ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳನ್ನ ಮಾಡಿದ್ರು. ಈ ಸರ್ಕಾರವನ್ನ ಉರುಳಿಸೋದಕ್ಕೆ ಏನು ಕಳೆದ ಫೆಬ್ರವರಿ 19ನೇ ತಾರೀಕು ನಡೆದಂತಹ ಒಂದು ವಿಶ್ವಾಸಮತ ಸಂದರ್ಭದಲ್ಲಿ ಸರ್ಕಾರದ ವಿಪ್ಪನ್ನ ಉಲ್ಲಂಘನೆ ಮಾಡಿದ್ರು. ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ? ಪನ್ನೀರ್ ಸೆಲ್ವಂ ಮತ್ತೆ 11 ಶಾಸಕರು ಇದ್ರು, ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ? ಈ 18 ಶಾಸಕರು ಯಾವುದೇ ವಿಪ್ಪನ್ನ ಉಲ್ಲಂಘನೆ ಮಾಡಿಲ್ಲ, ಈ 18 ಶಾಸಕರು ಬೇರೆ ಪಕ್ಷಕ್ಕೆ ಸೇರ್ಕೊಂಡಿಲ್ಲ, ಅವರು ತಮ್ಮ ಮುಖ್ಯಮಂತ್ರಿಯನ್ನ ತಮ್ಮ ನಾಯಕತ್ವದ ವಿರುದ್ಧ ರಾಜ್ಯಪಾಲರಿಗೆ ಅಷ್ಟೇ ದೂರು ಕೊಟ್ಟಿದ್ದಾರೆ. ರಾಜ್ಯಪಾಲರಿಗೆ ದೂರು ಕೊಟ್ಟಿರುವಂತಹ ಶಾಸಕರುಗಳು ಪಕ್ಷದ ವಿರುದ್ಧವಾದಂತಹ ಬೇರೆ ಯಾವುದೇ ಚಟುವಟಿಕೆಗಳಲ್ಲಿ ತೊಡಗಿಲ್ಲ, ಪಕ್ಷದ ವಿರುದ್ಧ ಆರೋಪಗಳನ್ನ ಮಾಡಿಲ್ಲ, ಮುಖ್ಯಮಂತ್ರಿ ವಿರುದ್ಧ ಆರೋಪಗಳನ್ನ ಮಾಡಿಲ್ಲ, ಬೇರೆ ಪಕ್ಷಗಳ ಜೊತೆ ಕೈ ಜೋಡಿಸಿಲ್ಲ. ಇಂಥ ಸಂದರ್ಭದಲ್ಲಿ ಇವರ ಒಂದು ಅನರ್ಹತೆ ಒಂದು ಕಾನೂನುಬದ್ಧವಾಗಿ ಇಲ್ಲ. ಅದೇ ರೀತಿ ಏನು ಜನಪ್ರಾತಿನಿಧ್ಯತ ಕಾಯ್ದೆ ಸೆಕ್ಷನ್ 10ರ ಅನ್ವಯ ಏನು ಇವರನ್ನ ಪಕ್ಷಾಂತರ ಕಾಯ್ದೆಯಲ್ಲಿ ಇವರನ್ನ ಅನರ್ಹ ಮಾಡಿದ್ದಾರೆ. ಈ ಅನರ್ಹತೆ ಸಿಂಧು ಅಲ್ಲ, ಇದನ್ನ ತಡೆಯಬೇಕು ಅನ್ನುವಂತ ಮನವಿಯನ್ನ ಮಾಡಿದ್ದಾರೆ. ಈಗ ಅಡ್ವೊಕೇಟ್ ಬಿ.ಎಸ್. ರಾಮನ್ ಅವರು 18 ಶಾಸಕರುಗಳ ಪರವಾಗಿ ವಾದವನ್ನ ಮುಂದುವರಿಸಿದ್ದಾರೆ. ಬಿ.ಎಸ್. ರಾಮನ್ ವಾದದ ನಂತರದಲ್ಲಿ
ಸ್ಪೀಕರ್ ಅವರ ಪರವಾಗಿ ಹಾಜರಾಗಿರ್ತಕ್ಕಂಥ ವಕೀಲರು, ಅದೇ ರೀತಿ ರಾಜ್ಯಪಾಲರ ಪರವಾಗಿ ಹಾಜರಾಗಿರ್ತಕ್ಕಂಥ ವಕೀಲರು ಕೂಡ ವಾದ ಮಂಡಿಸೋರಿದ್ದಾರೆ. ಬಹುಶಃ ಇವತ್ತು ಸಂಜೆ 4 ಗಂಟೆ ಅಷ್ಟೊತ್ತಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಒಂದು ಮಹತ್ವದ ಟಿಪ್ಪಣಿ ಅಥವಾ ಒಂದು ಅಭಿಪ್ರಾಯ ಅಥವಾ ಒಂದು ಸಂಕ್ಷಿಪ್ತ ಆರ್ಡರ್ ಅನ್ನ ಹೊರಡಿಸಬಹುದು ಅಂತ ಹೇಳಿ ನಿರೀಕ್ಷೆ ಮಾಡಲಾಗ್ತಿದೆ. ಪ್ರಸಾದ್, ಎಸ್, ಥ್ಯಾಂಕ್ ಯು ರಮೇಶ್.